ನಮಸ್ಕಾರ ವೀಕ್ಷಕರೇ. ನಮಸ್ಕಾರ ಸರ್. ಈಗ ಸಾಮಾನ್ಯವಾಗಿ ಮನೆಗಳಿಗೆ ಪ್ರತಿಯೊಬ್ಬರ ಮನೆಗಳಲ್ಲೂ ಮನೆ ದೇವರು ಅನ್ನೋದು ಒಂದು ಕಾನ್ಸೆಪ್ಟ್ ಇದೆ, ಕುಲದೈವ. ಹೌದು. ಇಲ್ಲ, ನಮ್ಮನೆ ಟೋಟಲ್ ನಮ್ಮ ತಾತ ಮುತ್ತಾತ ವಂಶ ಪರಂಪರೆ ಒಂದು ದೇವರು ನಮ್ಮ ಮನೆಗೆ ಅಂತ ಒಂದು ದೇವರನ್ನ ನಾವು ಆರಾಧನೆ ಮಾಡ್ಕೊತ ಇರ್ತೀವಿ, ಅವರನ್ನ ಫಾಲೋ ಮಾಡ್ತೀವಿ. ಈ ಒಂದು ವಿಚಾರ ಏನಕ್ಕೆ ಈ ಪ್ರಶ್ನೆ ಅಂದರೆ, ಕೆಲವೊಂದು ಮ್ಯಾಕ್ಸಿಮಮ್ ಈ ಮನೆಗೆ ಮನೆ ದೇವರದ್ದು ಒಂದು ಕೃಪಾ ಕಟಾಕ್ಷ ಆಶೀರ್ವಾದ ಮನೆಗಿದ್ದರೆ ಆ ಮನೆ ಸುರಕ್ಷಿತವಾಗಿ ಒಂದು ರೀತಿಯ ನೆಮ್ಮದಿ ಜೀವನ ಆ ಮನೆಗಳಲ್ಲಿ ಇರೋರಿಗೆ ಇರುತ್ತೆ ಅನ್ನೋದು ಒಂದು ಎಲ್ಲರಿಗೂ ಗೊತ್ತಿರೋದು. ಕೆಲವು ಮನೆಗಳಲ್ಲಿ ಆ ಮನೆ ದೇವರೇ ಇರೋದಿಲ್ಲ, ಆ ಮನೆ ದೇವರು ಕಟ್ಟಾಗಿರುತ್ತೆ ಅಂತ ಇಟ್ಕೊಳ್ಳೋಣ. ಇಲ್ಲ, ಆ ಮನೆಯಲ್ಲಿ ಆ ವಾಸ ಮಾಡೋರಿಗೆ ಆ ಮನೆ ದೇವರದ್ದು ಏನೂ ಆಶೀರ್ವಾದ ಸಿಗಲ್ಲ. ಏನಕ್ಕೆ ಈ ಥರ ಆಗಿರುತ್ತೆ? ಮನೆಯೊಳಗಡೆ ಆ ಮನೆ ದೇವರು ಇಲ್ಲದೆ ಇರೋದಕ್ಕೆ ಏನು ಕಾರಣ, ಬೇರೆ ಏನು ತೊಂದರೆ ಆಗಿರುತ್ತೆ, ಅವರು ಎಂಟ್ರಿನೇ ಆಗಲ್ಲ ಮನೆಗೆ, ಅದು ಯಾವ ಥರ ಎಂಟ್ರಿ ಆಗದೆ ಇರಬೇಕಂದ್ರೆ ಏನಾಗಿರುತ್ತೆ? ಮನೆ ದೇವರ ಆಶೀರ್ವಾದ ಆ ಮನೆಗೆ ಸಿಗಲಿಲ್ಲ ಅಂದಾಗ ಸುಮಾರು ಅವ್ರ ತಾತಗೆ ಸಿಕ್ಕಿರುತ್ತೆ, ಅವ್ರ ತಂದೆಗೆ ಸಿಕ್ಕಿರುತ್ತೆ, ಮಕ್ಕಳಿರೋ ಟೈಮ್ನಲ್ಲಿ ಆ ಕುಟುಂಬದ್ದು ಆ ಕುಲ ದೈವಕ್ಕೆ ಸಂಬಂಧಪಟ್ಟಂತೆ ಯಾವುದೂ ಒಂದು ಆಶೀರ್ವಾದ ಅವ್ರ ಮೇಲೆ ಇರೋದಿಲ್ಲ. ಸಾಕಷ್ಟು ಸಮಸ್ಯೆಗಳು ಬಂದಾಗ ನಿಮ್ಮ ಮನೆ ದೇವರದ್ದು ನಿಮ್ಮ ನಿಮಗೇನು ಸಿಗ್ತಾ ಇಲ್ಲ, ಅವರ ಒಂದು ಆಶೀರ್ವಾದ ಸಿಗ್ತಾ ಇಲ್ಲ ನಿಮಗೆ ಅನ್ನೋ ಥರ ವಿಚಾರ ಸಾಕಷ್ಟು ನಮ್ಮ ಗಮನಕ್ಕೂ ಬರುತ್ತೆ. ಕೆಲವೊಂದು ಕಡೆ ಶಾಪನ್ನೇ ಹಾಕಿರುತ್ತೆ, ಮನೆ ದೇವರದೊಂದು ಶಾಪ ಆಯಿತು, ಇಲ್ಲ ಮನೆ ದೇವರದೊಂದು ಏನು ಹರಕೆ ಆಯಿತು, ನಿಮ್ಗೆ ಅದು ತೀರಿಸಿಲ್ಲ, ಮನೆ ದೇವ್ರಿಗೆ ಹೋಗಿ ಬರಬೇಕು ನೀವು, ಈ ಥರ ಕೆಲವೊಂದು ಹೇಳ್ತಾರೆ. ಕೆಲವೊಂದು ಮನೆಗಳಲ್ಲಿ ಮನೆ ದೇವರು ಇರೋದಿಲ್ಲ, ಅದು ಕಾರಣ ಏನು, ಏನಕ್ಕಾಗಿರುತ್ತೆ? ಖಂಡಿತವಾಗ್ಲೂ ಮನೆ ದೇವ್ರ ವಿಚಾರ ನಾವು ಮಾತಾಡ್ಬೇಕಂದ್ರೆ ಬಹಳಷ್ಟಿದೆ. ಕೆಲವರಿಗೆ ಮನೆ ದೇವ್ರು ಯಾವುದು ಅಂತಾನೆ ಗೊತ್ತಿರಲ್ಲ, ಮ್ಯಾಕ್ಸಿಮಮ್ ತುಂಬ ಜನಕ್ಕೆ ಗೊತ್ತಾಗಲ್ಲ. ಸೊ ಅವರಿಗೆ ಏನು ಅಂತ ಹೇಳಿದ್ರೆ, ಪ್ರಶ್ನಾಶಾಸ್ತ್ರದಲ್ಲಿ ಬಹಳ ಅದ್ಭುತವಾಗಿರುವಂಥ ಉತ್ತರ ಸಿಗುತ್ತೆ. ಏನು, ನಾವು ಪ್ರಶ್ನಾಶಾಸ್ತ್ರದಲ್ಲಿ ಲಗ್ನ ಅಂತ ಹೇಳ್ತೀವಿ, ಲಗ್ನ ಅನ್ನೋದನ್ನ ಮೊದಲನೇ ಮನೆ ಮಾಡಿಕೊಂಡು ಆ ಲಗ್ನದಿಂದ ಒಂಬತ್ತನೇ ಮನೆ ಯಾವುದು ಅಂತ ನೋಡಿದ್ರೆ ಅಲ್ಲಿ ಇರುವಂಥ ಗ್ರಹದ ಮೇಲೆ ಆ ಮನೆ ದೇವ್ರು ಯಾವುದು ಅಂತ ಗೊತ್ತಾಗುತ್ತೆ. ಒಂದು ಎರಡನೇದು ಅಷ್ಟಮಂಗಲ ಪ್ರಶ್ನೆ ಅಂತ ಕೇರಳದಲ್ಲಿ ಆಗ್ತಾರೆ, ಅಷ್ಟಮಂಗಲ ಪ್ರಶ್ನೆ ಬಹಳ ಅದ್ಭುತವಾಗಿರುವಂಥ ಪ್ರಶ್ನೆ, ಅದರಲ್ಲಿ ಮನೆ ದೇವರು ಯಾವುದು ಅಂತ ಗೊತ್ತಾಗತ್ತೆ ಎರಡನೇದು. ಸೊ ಮೂರನೇದು ಹೆಂಗೆ ಅಂತ ಹೇಳಿದ್ರೆ, ನಮ್ಮ ಈ ಒಂದು ಏನು ನಾವು ತಾಂಬೂಲ ಅಂತ ಹೇಳಿ ಕರಿತೀವಿ, ಆ ತಾಂಬೂಲದಲ್ಲಿ ಅದನ್ನು ತಾಂಬೂಲ ಶಾಸ್ತ್ರದಿಂದ ನೋಡುವಂಥದ್ದು ಒಂದು ಪದ್ಧತಿ ಇದೆ, ಆ ಒಂದು ಶಾಸ್ತ್ರದಲ್ಲಿ ನೋಡುತ್ತಾರೆ. ಮತ್ತು ಕೆಲವರು ಅಂಜನ ಅಂಜನದಲ್ಲಿ ಇಂಥದ್ದು ಮನೆ ದೇವರು ಅಂತ ಹೇಳಿ ಹೇಳ್ತಾರೆ. ಇದೆಲ್ಲ ಮನೆ ದೇವರನ್ನ ನೋಡುವಂಥ ವಿಧಾನಗಳಾಯಿತು. ಸೊ ಮನೆಯಲ್ಲಿ ಮನೆ ದೇವರು ಯಾಕೆ ತೊಂದರೆ ಆಗುತ್ತೆ, ಏನಿರುತ್ತೆ ಅಂತ ಕೇಳಿದ್ರೆ ಅದು ಭೂತ ವೈದ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಶ್ನೆ. ಈ ಪ್ರಶ್ನೆಗೆ ಉತ್ತರ ಏನು ಅಂದರೆ, ನೋಡಿ, ಈ ಒಂದು ಮನೆಯಲ್ಲಿ ಆ ದೇವ್ರ ಮನೆ ಅಂತಕ್ಕಂಥದ್ದು ಕರೆಕ್ಟಾಗಿ ಎಲ್ಲಿರಬೇಕು ಅಲ್ಲಿ ಇಲ್ಲದೇ ಇರುವಂಥದ್ದು ಒಂದು ಕಾರಣ, ಅಥವಾ ಅಲ್ಲೇ ಕರೆಕ್ಟಾಗಿ ಮಾಡಿದರೆ ಆ ಮನೆಗೆ ಯಾರಾದರೂ ಶತ್ರುಗಳು ದಿಗ್ಬಂಧನ ಮಾಡಿ ಆ ಮನೆಯಲ್ಲಿ ಇರ್ತಕ್ಕಂಥ ದೇವರುಗಳಿಗೇನೆ ಕಟ್ಟಾಕುವಂಥದ್ದು, ದೇವ್ರನ್ನೇ ಕಟ್ಟುವಂಥ ಪ್ರಯೋಗ ಅಂತ ಪ್ರಯೋಗ ಮಾಡಿರೋದು, ದೇವರಿಗೆ ದಿಗ್ಬಂಧನ. ಮತ್ತು ದಿಗ್ಬಂಧನ ಮಾಡಿ ಸುಮ್ಮನೆ ಬಿಡಲ್ಲ ಅವರು, ಆ ದೇವರಲ್ಲೇ ನೆಗೆಟಿವ್ ಎನರ್ಜಿ ತುಂಬಿಸ್ಬಿಡ್ತಾರೆ. ಅವ್ರು ಪೂಜೆ ಮಾಡ್ತಾ ಇದ್ದಂಗೆ ಅವ್ರ ಮನೆಯೆಲ್ಲ ಖಾಲಿ ಆಗ್ತಾ ಇರುತ್ತೆ, ತೊಂದರೆ ಆಗ್ತಾ ಇರುತ್ತೆ, ಅನಾನುಕೂಲ ಆಗ್ತಾ ಇರುತ್ತೆ. ಸರ್ ಮಾಡೋಕ್ಕೆ ಸಾಧ್ಯ? ಖಂಡಿತವಾಗ್ಲು. ಇದು ಹೇಗೆ ಅಂತ ಹೇಳಿದ್ರೆ, ನೋಡಿ, ಯಾರೊಬ್ರು ಶತ್ರುಗಳಿದ್ದಾಗ ಆ ಶತ್ರುಗಳು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಫಸ್ಟು ಆ ಮನೇಲಿರುವಂಥ ಒಳ್ಳೆಯ ಪಾಸಿಟಿವ್ ಎನರ್ಜಿ ಏನಿದೆ ಆ ಪಾಸಿಟಿವ್ ಎನರ್ಜಿನ ತೆಗೆದುಬಿಡ್ತಾರೆ. ಪಾಸಿಟಿವ್ ಎನರ್ಜಿ ಅಂದರೆ ಏನು, ಮನೆಗೆ ಮನೆ ದೇವರೇ ಮನೆಗೆ ಪಾಸಿಟಿವ್ ಎನರ್ಜಿ, ಆ ಎನರ್ಜಿನ ತೆಗೆದು ಅಲ್ಲಿ ಏನು ಮಾಡ್ತಾರೆ, ಪ್ರೇತಗಳು ಕೆಲವು ಪ್ರೇತಗಳನ್ನ ಬಿಟ್ಬಿಡ್ತಾರೆ ಮನೆಗೆ. ಈ ಕೇರಳ ಕಡೆ ಏನ್ ಮಾಡ್ತಾರೆ, ಕುಟ್ಟಿ ಚೇತನ ಅಂತ ವಿಷ್ಣು ಮಾಯಾ ಅನ್ನೋ ಟೆಂಪಲ್ ಇದೆ, ವಿಷ್ಣು ಮಾಯಾ, ಅಲ್ಲಿ ಕುಟ್ಟಿ ಚೇತನ ಅಂತ ಒಂದಿದೆ ಭೂತ. ಆ ಭೂತಕ್ಕೆ ಸುಮಾರು ಉಪ ಭೂತಗಳಿದೆ, ಲಕ್ಷಗಟ್ಟಲೆ ಇದೆ ಸೊ ಉಪಭೂತಗಳು. ಆ ಭೂತಗಳಲ್ಲಿ ಯಾವ್ದಾದ್ರು ಒಂದು ಭೂತನ ಮನೆಗೆ ಬಿಟ್ಬಿಡೋದು, ಕುಟ್ಟಿ ಚೇತನ ಮಾಡೋ, ಕುಟ್ಟಿ ಚೇತನ ಪ್ರಯೋಗ ಅಂತಾರೆ. ಆ ಬಿಟ್ಟಾಗ ಏನಾಗ್ಬಿಡುತ್ತೆ ಅಂತ ಹೇಳಿದ್ರೆ, ಅಲ್ಲಿ ಇರುವಂತ ಮನೆ ದೇವರು ಏನು ಕೆಲಸ ಮಾಡಲ್ಲ, ಈ ಭೂತಗಳೇ ಕೆಲಸ ಮಾಡ್ತಾ ಇರುತ್ತೆ. ಇವರು ಹೂ ಹಾಕಿದ್ರೆ ಅದು ಕಲ್ಲಿಂದ ಹೊಡೆಯುತ್ತೆ, ಇವರಿಗೆ ಕಾಣಿಸೋದಿಲ್ಲ ಅಷ್ಟೇ, ಕಲ್ಲಿಂದ ಹೊಡೆದಿರೋದು, ಸರಿಯಾದ ಏಟ್ ಮಾತ್ರ ಬಿದ್ದಿರುತ್ತೆ. ವ್ಯಾಪಾರ ವ್ಯವಹಾರದಲ್ಲಿರ್ಬೋದು, ವಿದ್ಯಾಭ್ಯಾಸದಲ್ಲಿರ್ಬೋದು, ಅವ್ರ ಮನೇಲಿರ್ಬೋದು, ಈ ತರ ತೊಂದರೆಗಳಾಗುವಂಥದ್ದು. ಸೊ ಅವಾಗ ಈ ಮನೆಗೆ ದಿಗ್ಬಂಧನ ಮಾಡಿ ಆ ದೇವರುಗಳಿಗೆ ದಿಗ್ಬಂಧನ ಮಾಡಿ ದೇವರಲ್ಲೇ ಈ ಭೂತ ಪ್ರೇತ ಶಕ್ತಿಗಳನ್ನ ತುಂಬಿಸಿದಾಗ ಇವ್ರಿಗೇನು ಗೊತ್ತಾಗಲ್ಲ, ಸಾಮಾನ್ಯವಾಗಿ ನೋಡಕ್ ನಾರ್ಮಲ್ ಆಗಿ ಇರುತ್ತೆ, ಆದ್ರೆ ಅವ್ರಿಗೆ ಅಲ್ಲಿ ಎನರ್ಜಿಗಳು ಏನಾಗುತ್ತೆ, ಉಲ್ಟಾ ಹೊಡಿತಾ ಇರುತ್ತೆ. ಅವಾಗ ಮನೆ ಸರಿ ಇಲ್ಲ ಅಂತ ವಾಸ್ತು ಅವ್ರನ್ನ ಕಟ್ಸೋದು, ಅದು ಸರಿ ಇಲ್ಲ, ಇದು ಸರಿ ಇಲ್ಲ ಅನ್ನೋದು, ಅದು ಕಿತ್ತಾಕಿ ಅನ್ನೋದು, ಏನೇ ಕಿತ್ತಾಕಿದ್ರು ಏನೇ ಮಾಡಿದ್ರು ಲಾಸ್ಟ್ಗೆ ರಿಸಲ್ಟ್ ಒಂದೇನೆ, ತೊಂದರೆ ತೊಂದರೆನೆ, ಡ್ಯಾಮೇಜ್ ಆಗಿರುತ್ತೆ. ಸೊ ಹಿಂಗೆಲ್ಲ ಆಗೋದು ಏನಕ್ಕೆ ಅಂತ ಹೇಳಿದ್ರೆ, ಅಲ್ಲಿರೋಂಥ ಆ ಒಂದು ಎನರ್ಜಿ ಏನಿದೆ, ಪಾಸಿಟಿವ್ ಎನರ್ಜಿ, ಕುಲದೇವತೆ, ಅದಕ್ಕೆ ಡಿಸ್ಟರ್ಬ್ ಮಾಡೋದು, ಅದನ್ನು ತೆಗೆಯುವಂಥದ್ದು. ಎಷ್ಟೋ ಜನ ಏನು ಮಾಡ್ತಾರೆ, ಮನೆಗೆ ಬಂದು ಮನೆಗೆ ಏನೋ ಒಂದು ಪ್ರಯೋಗ ಮಾಡಿಬಿಡ್ತಾರೆ, ಒಂದೇನೋ ಒಂದು
ಭಸ್ಮ ಹಾಕ್ಬಿಡೋದು, ಕುಂಕುಮ ಹಾಕ್ಬಿಡೋದು, ಅಥವಾ ಏನಾದ್ರು ಹಚ್ಬಿಡೋದು, ಕಪ್ಪು ಪ್ರಯೋಗ. ಆ ಕಪ್ಪನ್ನ ರೆಡಿ ಮಾಡ್ಕೊಂಡ್ಬಂದು ಹಚ್ಬಿಡೋದು. ಸೊ ಈ ತರ ಎಲ್ಲ ಮಾಡುವಂತದ್ದು ಪ್ರಯೋಗಗಳಿರ್ತವೆ. ಆ ಪ್ರಯೋಗಗಳು ಮಾಡಿದಾಗ ಏನಾಗ್ಬಿಡುತ್ತೆ ಅಂದ್ರೆ ತುಂಬಾ ತೊಂದರೆಗಳಾಗುತ್ತೆ. ಮನೆಯಲ್ಲಿ ಮನೆ ದೇವರೇ ಇರೋದಿಲ್ಲ, ಎಲ್ಲಿ ಪ್ರಶ್ನೆ ಹಾಕೋದು ಇಲ್ಲ ನಿಮ್ ಮನೇಲಿ ದೇವ್ರ ಇಲ್ಲ ಅದಕ್ಕೆ ಹಿಂಗಾಗ್ತಾ ಇದೆ ಅಂತಾರೆ. ಅದೇ ಇಲ್ಲ ಕರೆಕ್ಟು, ಹೆಂಗೆ ಇಲ್ಲ ಆಯ್ತು, ಎಲ್ಲಾ ಮನೆಗಳಲ್ಲೂ ಆ ಕುಲದೇವರು ಅಂತಕ್ಕಂಥದ್ದು ಇರ್ಲೇಬೇಕಲ್ವಾ? ಯಾಕಿಲ್ಲ? ಕಾರಲ್ಲಿ ಸ್ಟೈರಿಂಗ್ ಇಲ್ಲ ಅಂದಂಗೆ ಆಗೋಯ್ತು ಇವಾಗ, ಇನ್ ಹೆಂಗ್ ಓಡಿಸೋದ್ ಹೆಂಗೆ ಹಂಗೆ. ಅದಕ್ಕೆ ಆ ಒಂದು ಪ್ರಶ್ನೆ ಮುಖಾಂತರ ಅದನ್ನ ನೋಡಿ ಎಲ್ಲ ಸಿಕ್ಬಿಡುತ್ತೆ. ಆರನೇ ಮನೆ ಹೋಗಿದ್ರೆ ಪ್ರಶ್ನಾ ಲಗ್ನದಲ್ಲಿ ಅಲ್ಲಿ ಯಾವ ಶತ್ರುಗಳಿದ್ದಾರೆ, ಏನ್ ಮಾಡಿದ್ದಾರೆ, ಏನೇನ್ ನಡೀತಾ ಇದೆ ಅಂತಕ್ಕಂಥದ್ದು ಎಲ್ಲದಕ್ಕೂ ಪರಿಹಾರ ಇದೆ. ಫಸ್ಟ್ ಪ್ರಶ್ನೆ ನಮ್ಮಲ್ಲಿ ಮಾತ್ರ, ಆಮೇಲೆ ಉತ್ತರ, ಆಮೇಲೆ ಪರಿಹಾರ. ಅದೇ ತರದ್ರಲ್ಲೇ ಹೋಗ್ಬಿಟ್ರೆ ಕರೆಕ್ಟ್ ಆಗಿ ಆ ಮನೆ ದೇವ್ರದ್ದು ಏನು ಅಂತ ಹೇಳಿ ನಾವು ಕಂಡುಹಿಡಬಹುದು. ಆಮೇಲೆ ಇಷ್ಟ ದೇವತೆ, ನಮ್ಗೆ ಇಷ್ಟವಾಗಿರುವಂತ ದೇವರು ಯಾವ್ದು ಅಂತ ಕಂಡುಹಿಡಬಹುದು. ಎಲ್ಲ ಗೊತ್ತಾಗ್ಬಿಡುತ್ತೆ. ದೇವರ ವಿಚಾರ ಸಂಪೂರ್ಣವಾಗಿ ಪ್ರಶ್ನಾಶಾಸ್ತ್ರದಲ್ಲಿ ಗೊತ್ತಾಗ್ಬಿಡುತ್ತೆ. ನೀವು ಕುಲದೇವತೆ, ಇಷ್ಟ ದೇವತೆ, ನಗರ ದೇವತೆ, ಸ್ಥಳ ದೇವತೆ, ಸ್ಥಾನ ದೇವತೆ ತಿಳ್ಕೊಬಹುದು. ಪ್ರತಿಯೊಂದು ದೇವತೆಗಳು ಗೊತ್ತಾಗ್ಬಿಡುತ್ತೆ ನಮ್ಗೆ. ಯಾರ್ಯಾರು ಇಷ್ಟ ನಮ್ಗೇನು, ಯಾರ್ಯಾರು ನಮ್ಗೆ ವರ ಕೊಡ್ತಾರೆ, ಯಾರ್ಯಾರು ಆಶೀರ್ವಾದ ಮಾಡ್ತಾರೆ, ಯಾರ್ಯಾರು ಏನೇನು ಕೊಡ್ತಾರೆ ಪ್ರತಿಯೊಂದಕ್ಕೂ. ಒಬ್ಬೊಬ್ರು ಏನ್ ಮಾಡ್ತಾರೆ, ಲಕ್ಷ್ಮೀ ಹತ್ರ ಹೋಗ್ಬಿಟ್ಟು ನಂಗೆ ದುಡ್ಡು ಕೊಡಮ್ಮ ಅಂತ. ಅವಾಗ ಏನು ಕೊಡ್ತಾ ಇರಲ್ಲ ಅದು. ಅದೇ ದುಡ್ಡು ಕೊಡುವಂತ ದೇವತೆನೆ ಬೇರೆ ಇರುತ್ತೆ, ಸುಬ್ರಹ್ಮಣ್ಯ ಇರ್ಬೋದು. ಅದೆಲ್ಲ ಪ್ರಶ್ನೆಯಲ್ಲಿ ಗೊತ್ತಾಗುತ್ತೆ ನಮಗೆ, ಯಾವ ದೇವತೆ ಏನು ಕೊಡುತ್ತಾರೆ ಅದಕ್ಕೆ ಪೂಜೆ ಮಾಡಿ ಅಂತ ಹೇಳೋದು. ಈಗ ಮನೆ ದೇವ್ರು ಕಟ್ಟಾಗಿರುತ್ತೆ, ಈಗ ಅಲ್ಲಿ ಬೇರೆ ದೈವದ್ದು ಬಿಟ್ಟು ಬೇರೆ ಭೂತದ್ದು ಸೇರ್ಕೊಂಡು ತೊಂದರೆ ಆಗುತ್ತೆ ಅಂತ ಪೂಜೆ ಮಾಡಿದಷ್ಟು ನೆಗೆಟಿವ್ ಹೊಡ್ತೀವಿ, ಎಫೆಕ್ಟ್ ಆಯ್ತು ಅಂತ ಕಾಣಿಸುತ್ತೆ. ಬಟ್ ಆಮೇಲೆ ಸರಿ ಮಾಡೋದು ಯಾವ ಥರ, ಅದನ್ನ ಸರಿ ಮಾಡಿ ಮತ್ತೆ ವಾಪಸ್ ಮನೆ ದೇವ್ರನ್ನೇ ಕೂರಿಸೋದು. ಹೌದು, ಅದು ಒಂದು ವಿಶೇಷವಾಗಿರ್ತಕ್ಕಂಥದ್ದು. ಈ ಥರ ಪ್ರಶ್ನೆ ಆಗಿದಾಗ ನಮಗೆ ಉತ್ತರ ಗೊತ್ತಾಗತ್ತೆ, ಈ ಥರ ಆಗಿದೆ ಅನ್ನೋದು ಉತ್ತರ ಗೊತ್ತಾಗತ್ತೆ. ಆಮೇಲೆ ಪರಿಹಾರ, ಪರಿಹಾರ ಹೆಂಗೆ ಮಾಡಬೇಕು ಅಂತ ಹೇಳಿದ್ರೆ ಫಸ್ಟು ಆ ಮನೆಗೆ ಆಗಿರುವಂಥ ಆ ಬಂಧನ ಅನ್ನೋದೇನಿದೆ ಅದನ್ನು ಹೊಡಿಬೇಕು ಫಸ್ಟು. ಓಕೆ, ಆ ಬಂಧನ ತೆಗೆದು ಆ ದೇವರುಗಳಿಗೆ ಕೆಲವು ಪ್ರೊಸೀಜರ್, ತಾಂತ್ರಿಕ ಪ್ರಯೋಗಗಳಿದೆ. ಆ ತಾಂತ್ರಿಕ ಪ್ರಯೋಗಗಳಿಂದ ಆ ಬಂಧನ ಎಲ್ಲ ತೆಗೆದು ಅದಕ್ಕೆ ಶುದ್ಧೀಕರಣ ಮಾಡಿ, ಶುದ್ಧೀಕರಣ ಪ್ರಯೋಗ ಇದೆ ಅಂದರೆ ಶುದ್ಧಿ ಮಾಡೋದು, ಶುದ್ಧ ಮಾಡೋದು ದೇವರನ್ನ. ಆ ಶುದ್ಧ ಮಾಡಿ ಅದಕ್ಕೆ ಒಂದು ವಿಶೇಷವಾಗಿರುವಂಥ ಎನರ್ಜಿ ಕೊಟ್ಟು ಆಯಿತಾ, ಆ ಕಟ್ಟು ಏನಿದೆ, ಅವ್ರು ಕಟ್ಟು ಏನು ಮಾಡಿದ್ದಾರೆ ಅದನ್ನು ಹೊಡೆದು ರೆಡಿ ಮಾಡಿದ್ರೆ ಆ ದೇವರು ಎಕ್ಸ್ಪೋಸ್ ಆಗುತ್ತೆ, ಆ ಶಕ್ತಿ ಎನರ್ಜಿ ಎಕ್ಸ್ಪೋಸ್ ಆಗುತ್ತೆ. ಅವಾಗ ಏನಾಗ್ಬಿಡುತ್ತೆ ಅಂದರೆ ಯಾರು ಏನಾದರೂ ಮಾಡಿದವ್ರಿಗೂ ರಿವರ್ಸ್ ಹೊಡೆಯುವಂಥ ಚಾನ್ಸ್ ಇರುತ್ತೆ. ದೇವತೆ ಏನು ಸುಮ್ಮನೆ ಬಿಡಲ್ಲ ಆ ಎನರ್ಜಿ, ಮಾಡಿರೋರ್ಗೂ ಹೊಡಿತದೆ. ಆ ಥರ ಚಾನ್ಸ್ ಕೂಡ ಇದೆ. ಹಂಗಾಗಿ ಇದನ್ನು ಕರೆಕ್ಟಾಗಿ ನೋಡಿ, ಪ್ರಶ್ನೆ ಉತ್ತರ ನೋಡಿ ಆಮೇಲೆ ಕರೆಕ್ಟಾಗಿ ಪರಿಹಾರ ಹೇಳಬೇಕು ಹಿಂಗಾಗುತ್ತೆ ಅಂಥೇಳಿ, ಅವಾಗ ಇದು ಅನುಕೂಲ ಆಗುತ್ತೆ. ಇನ್ನೂ ತುಂಬ ತೀರ ಮಾಡಿಬಿಟ್ಟಿರ್ತಾರೆ ಕೆಲವು, ನೋಡಿದ್ರೆ ತುಂಬ ಅದ್ಭುತವಾಗಿದೆ, ತೀರಾ ಕೆಟ್ಟ, ತುಂಬ ಕೆಟ್ಟ ಪ್ರಯೋಗ ಮಾಡಿರ್ತಾರೆ. ಈಗ ಚೌಡಿ ಗಿಡಿ ಬಿಡೋದು ಇಂಥದ್ದೆಲ್ಲ ಇರ್ತಾವಲ್ಲ, ಇಂಥವಕ್ಕೆಲ್ಲ ಮಾಡಿದಾಗ ಇದಕ್ಕೆ ಅಲ್ಲಿ ಮನೇಲೇನು ಮಾಡಕ್ಕೆ ಬರಲ್ಲ. ಇದನ್ನು ಹೊರಗಡೆನೆ ಕರ್ಸ್ಕೊಂಡು ಹೋಗಿ ಅದನ್ನ ಹೊರಗಡೆಲೇ ಅಲ್ಲಿ ಕ್ಲಿಯರ್ ಮಾಡಬೇಕಾಗತ್ತೆ. ಅದಕ್ಕೆ ಅಂತ ಒಂದು ಸಪ್ರೇಟ್ ಆಗಿರೋ ಜಾಗ ಬೇಕಾಗತ್ತೆ, ಭೂತ ವೈದ್ಯರು ಬೇಕಾಗ್ತಾರೆ. ಅದೆಲ್ಲ ಮಾಡಿ ತಾಂತ್ರಿಕ ಪ್ರಯೋಗದಿಂದ ಅದನ್ನ ರೆಡಿ ಮಾಡಿ, ಆದ್ರೆ ಪ್ರಶ್ನೆಗೆ ಉತ್ತರ ಇದ್ದೇ ಇದೆ, ಪರಿಹಾರ ಇದ್ದೇ ಇದೆ, ಅದ್ರ ಬಗ್ಗೆ ಏನು ಟೆನ್ಷನ್ ಮಾಡ್ಕೋಬೇಕು ಅಂತಿಲ್ಲ. ಆದ್ರೆ ಗೊತ್ತಾಗ್ಬೇಕಲ್ಲ, ಆ ಗೊತ್ತಾಗೋ ತನಕ ತುಂಬಾ ನರಳ್ತಾರೆ, ಒದ್ದಾಡ್ತಾರೆ, ಯಾವುದು ಅಭಿವೃದ್ಧಿ ಇರಲ್ಲ. ತುಂಬಾ ಒಂಥರ ನೋಡಿ, ಮನೆ ಕಟ್ಟಿ 5 ವರ್ಷ ಆಯ್ತು, ಏನು ಇಂಪ್ರೂವ್ಮೆಂಟ್ ಇಲ್ಲ, ಎಲ್ಲ ಹಿಂಗೆ ಇದೀವಿ ನಾವು, ತುಂಬಾ ತೊಂದರೆನೆ ಆಗ್ತಾ ಇದೆ ಹೊರತು ಲಾಸ್ ಆಗ್ತಾ ಇದೆ ಹೊರತು ಅಭಿವೃದ್ಧಿ ಆಗ್ತಾ ಇಲ್ಲ. ಯಾರಾದ್ರೂ ಏನಾದ್ರು ಮಾಡ್ತಾ ಇದಾರ ನೋಡಿ, ಏನಾದ್ರು ಕಾಟ ಇದೆಯಾ ನೋಡಿ, ಇದೆಲ್ಲ ಕೇಳ್ತಾರೆ. ಸೊ ಅವಾಗ ಮನೆ ದೇವ್ರದ್ದು ವಿಚಾರ ಬರುತ್ತೆ. ಮನೆ ದೇವ್ರ ವಿಚಾರ ಬಂದಾಗ ಈ ಥರ ಎಲ್ಲ ಪ್ರಶ್ನೆ ಉತ್ತರ ಪರಿಹಾರ ಎಲ್ಲ ಮಾಡಿ ಅವ್ರಿಗೆ ಅನುಕೂಲ ಮಾಡಿದಾಗ ಸರಿ ಹೋಗುತ್ತೆ, ಎಲ್ಲ ಸರಿ ಹೋಗುತ್ತೆ, ಅನುಕೂಲ ಆಗುತ್ತೆ. ಸೊ ಇದೊಂದು, ಯಾಕಂದರೆ ವೀಕ್ಷಕರೇ, ಈಗ ಮನೆ ದೇವರು ಮನೆಯಲ್ಲಿ ಇಲ್ಲ ಯಾಕೆ ಈ ಒಂದು ಪ್ರಶ್ನೆ, ಯಾಕಂದರೆ ಸಾಕಷ್ಟು ಮನೆಗಳಲ್ಲಿ ಮನೆ ದೇವರು ಇಲ್ಲ, ಅವುಗಳನ್ನ ಮತ್ತೆ ವಾಪಸ್ ಮನೆ ದೇವರನ್ನು ಮನೆಗೆ ಆಹ್ವಾನ ಮಾಡ್ಕೋಬೋದು, ಮತ್ತೆ ಆಕ್ಟಿವ್ ಮಾಡ್ಕೊಂಡು ಆ ಮನೆಗೆ ರಕ್ಷಣೆ ಕೊಡೋ ಥರ, ಕುಲದೈವ ಥರ ಕಾಪಾಡ್ಕೊಂಡು ಹೋಗುತ್ತೆ. ಆ ದೈವದ ರಕ್ಷಣೆ ಆ ಕುಟುಂಬಕ್ಕೆ ಆ ಮನೆಯಲ್ಲಿ ಇರುತ್ತೆ. ಸೊ ಈ ಒಂದು ವಿಚಾರನ ಮತ್ತೆ ನಾವು ಆಕ್ಟಿವ್ ಮಾಡ್ಕೊಳ್ಳೋದಕ್ಕೋಸ್ಕರ ಈ ಒಂದು ಎಪಿಸೋಡ್ ಮಾಡಿರೋದು. ಕೆಲವೊಂದು ಮನೆಗಳಲ್ಲಿ ಇದೊಂದು ಗೊತ್ತೇ ಇರೋದಿಲ್ಲ, ನಮ್ಮ ಮನೆ ದೇವರು ಯಾರು ಅನ್ನೋದು. ಹಾಗಾಗಿ ಈ ಪ್ರಶ್ನೆಗಳು ಅವರು ಒಂದು ವಿಧಾನಗಳಲ್ಲಿ ಆ ಮನೆ ದೇವ್ರನ್ನ ತಿಳಿಸ್ಕೊಡ್ತಾರೆ, ಮತ್ತು ಅವು ಮನೆಗಳಿಗೆ ಆ ದೇವ್ರದ್ದು ಒಂದು ಆಶೀರ್ವಾದ ಇದೆಯೋ ಇಲ್ಲೋ ಅದು ಗೊತ್ತಾಗ್ಬಿಡುತ್ತೆ. ಸೊ ಇದ್ದರೆ ಓಕೆ, ಇಲ್ಲ ಅಂದರೆ ಅದನ್ನು ಮತ್ತೆ ವಾಪಸ್ಸು ಆ ದೈವದ ಆಶೀರ್ವಾದ ಆ ಕುಟುಂಬಕ್ಕೆ ಸಿಗೋ ಥರ ಮಾಡಿಕೊಡೋದು ಒಂದು ಅನುಕೂಲ. ಖಂಡಿತ, ಇದೊಂದು ವಿಚಾರ ನಿಮ್ಗೆ ಗಮನಕ್ಕೆ ತೊಗೊಂಬಂದಿದ್ದೀವಿ. ನೆಕ್ಸ್ಟ್ ಇದೇ ಥರದ ಬೇರೆ ವಿಚಾರಗಳನ್ನ ನಾನು ಸಂತೋಷ್ ಭಟ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ನಮಸ್ಕಾರ ವಿಷಯ. ನಮಸ್ಕಾರ.